ಪ್ರತಿ ಕ್ಷಣದ ಸುದ್ದಿಗಾಗಿ ಟಿವಿ9 ಕನ್ನಡ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನ್ ಒತ್ತಿ. ಆರಂಭದಲ್ಲಿ ನಾವು ಬೆಂಗಳೂರಿನ ಸ್ಟೋರಿನ ಹೇಳಲೇಬೇಕು, ಯಾಕಂದ್ರೆ ಸ್ಥಿತಿಗತಿಗಳು ಹೆಂಗೆ ಬರ್ತಾ ಇದೆ ಅನ್ನಲಿಕ್ಕೆ ಬೆಸ್ಟ್ ಎಕ್ಸಾಂಪಲ್ ಬೆಂಗಳೂರಿನ ಬಿಗ್ ಸ್ಟೋರಿನ ನಿಮ್ಮ ಮುಂದೆ ನಾವು ಇಡ್ತಾ ಇದ್ವಿ. ಉಸಿರಾಟದ ಸಮಸ್ಯೆ ಇದ್ದಂಥವರು, ಅಸ್ತಮ ಇದ್ದಂಥವರು ಬಹಳ ಎಚ್ಚರಿಕೆಯಿಂದ ಇರಬೇಕು. ಬಹಳ ಎಚ್ಚರಿಕೆಯಿಂದ, ಯಾಕಂದ್ರೆ ಯಾವ ಸಂದರ್ಭದಲ್ಲಿ ಬೇಕಾದ್ರೂ ಕೊರೋನಾ ಉಸಿರು ನಿಲ್ಲಿಸಬಹುದು. ಯಾಕಂದ್ರೆ ಉಸಿರಾಟದ ಸಮಸ್ಯೆ ಇರೋರಿಗೇನೆ ಈ ಸಮಸ್ಯೆ ಉಲ್ಬಣ ಆಗಿ ಅವರ ಜೀವ ತಿನ್ನುವಂಥದ್ದು ಗ್ಯಾರಂಟಿ. ಅದರಲ್ಲೂ ಈ ಬಹಳ ದಿನಗಳಿಂದ ಅಸ್ತಮದಿಂದ ಬಳಲ್ತಾ ಇರುವಂಥವ್ರು, ಬಹಳ ದಿನಗಳಿಂದ ಈ ಶ್ವಾಸಕೋಶದ ಸಮಸ್ಯೆಯಿಂದ ಬಳಲ್ತಿರುವಂಥವ್ರು, ಉಸಿರಾಟದ ಸಮಸ್ಯೆಗಳಿಂದ ಬಳಲ್ತಾ ಇರುವಂಥವ್ರು, ಬಲಿಯಾದಂಥವರ ಪೈಕಿ 80% ಜನರು ಇದೇ ಸಮಸ್ಯೆಯಿಂದ ಬಳಲ್ತಾ ಇದ್ದಂಥವ್ರು. ಅಸ್ತಮ, ವೀಸಿಂಗ್ ಸಮಸ್ಯೆ ಇರುವಂಥವ್ರಿಗೆ ಅಪಾಯ ಕಟ್ಟಿಟ್ಟ ಬುತ್ತಿ. ಹೀಗಾಗಿನೇ ಕೊರೋನಾ ಬಗ್ಗೆ ಬಹಳ ಕೇರ್ಫುಲ್ ಆಗಿರಬೇಕು. ಅಸ್ತಮ ರೋಗಿಗಳು ಎಚ್ಚರಿಕೆಯಿಂದ ಇರಬೇಕು ಅಂತಾರೆ ಹಿರಿಯ ವೈದ್ಯರು. ಮಳೆಗಾಲದ ಶೀತ ವಾತಾವರಣ ಒಂದ್ ಕಡೆಗೆ, ಈ ವಾತಾವರಣನೇ ಹಿಂಗಿದೆ, ಜೊತೆಗೆ ಈ ಮಳೆಗಾಲ ಬೇರೆ ಶುರುವಾಗಿದೆ, ಶೀತ ಜಾಸ್ತಿ ಆಗಿದೆ. ಇಂಥ ಸಂದರ್ಭದಲ್ಲಿ ಅಸ್ತಮ ಉಲ್ಬಣ ಆಗುವಂತ ಸಾಧ್ಯತೆಗಳಿರ್ತವೆ. ಅಸ್ತಮ ರೋಗಿಗಳಿಗೆ ವಾತಾವರಣದ ಜೊತೆಗೆ ಕೊರೋನಾ ಕಾಟ ಕೂಡ ಶುರುವಾಗಿದೆ. ಬೇರೆ ಕಾಯಿಲೆಗಳಿಂದ, ಉಸಿರಾಟದ ತೊಂದರೆಯಿಂದ ಬಹಳಷ್ಟು ಅಪಾಯಗಳು ಎದುರಾಗುವಂತ ಸಾಧ್ಯತೆಗಳಿರ್ತವೆ. ಹೀಗಾಗಿ ಅಸ್ತಮ ರೋಗಿಗಳು ಬಹಳ ಕೇರ್ಫುಲ್ ಆಗಿರಬೇಕು. ಕಳೆದ 10 ದಿನಗಳಲ್ಲಿ 998 ಮಂದಿ ಕೊರೋನಾಕ್ಕೆ ಬಲಿಯಾಗಿದ್ದಾರೆ. ಅದರಲ್ಲಿ ಯಾರ್ಯಾರು ಅಸ್ತಮ ರೋಗದಿಂದ ಬಳಲ್ತಾ ಇದ್ದಾರೆ ನೋಡೋಣ ಅಂತಂದ್ರೆ 800 ಮಂದಿ ಉಸಿರಾಟದ ತೊಂದರೆಯಿಂದಲೇ ಮೃತಪಟ್ಟಿದ್ದಾರೆ. ಅಂದ್ರೆ ಇದು ಎಷ್ಟರ ಮಟ್ಟಿಗೆ ಮಾರಕ ಅನ್ನಲಿಕ್ಕೆ ಬೆಸ್ಟ್ ಎಕ್ಸಾಂಪಲ್ ಇದು. ಇನ್ನು 3-4 ತಿಂಗಳು ಎಚ್ಚರಿಕೆಯಿಂದ ಇರಬೇಕು, ಬಹಳ ಹುಷಾರಾಗಿರ್ಬೇಕು ಅಂತ ವೈದ್ಯರು ಸಲಹೆ ಕೊಟ್ಟಿದ್ದಾರೆ. ನೋಡಿ, ನಾವು ಗಮನಿಸಬೇಕಿಲ್ಲಿ 900 ಚಿಲ್ಲರೆ ಜನ ಏನು ಸತ್ರು, ಅದರಲ್ಲಿ 800 ಜನ ಈ ಉಸಿರಾಟದ ಸಮಸ್ಯೆ ಇರುವಂಥವ್ರೆ. ಯಾಕಂದ್ರೆ ಈ ಉಸಿರಾಟದ ಸಮಸ್ಯೆ ವಿಪರೀತ ಆಗೋಗ್ಬಿಡುತ್ತೆ. ಕೊರೋನಾ ಬಂದಂಥ ಸಂದರ್ಭದಲ್ಲಿ ಉಸಿರಾಡಕ್ಕೆ ಸಾಧ್ಯ ಇಲ್ಲ ಅಂತ ಒಂದು ಸ್ಥಿತಿ ಉದ್ಭವ ಆಗಿಬಿಡುತ್ತೆ. ಅದರಲ್ಲೂ ನೀವೇನಾದರೂ ಈ ಅಲರ್ಜಿಗಳಿಂದ ಬಳಲ್ತಾ ಇದ್ರೆ, ಅಸ್ತಮದಿಂದ ಬಳಲ್ತಾ ಇದ್ರೆ, ಉಸಿರಾಟದ ಸಮಸ್ಯೆಯಿಂದ ಬಳಲ್ತಾ ಇದ್ರೆ, ಶ್ವಾಸಕೋಶದ ಬೇರೆ ತೊಂದರೆಗಳಿಂದ ಏನಾದರೂ ಬಳಲ್ತಾ ಇದ್ರೆ ಬಹಳ ಹುಷಾರಾಗಿರಬೇಕು. ವೀಸಿಂಗ್ ಸಮಸ್ಯೆ ಇರುವಂಥವ್ರು, ಅಸ್ತಮ ಸಮಸ್ಯೆ ಇರುವಂಥವ್ರು ತುಂಬಾ ಕೇರ್ಫುಲ್ ಆಗಿರಬೇಕು. ಯಾಕಂದ್ರೆ ಮೇನ್ ಟಾರ್ಗೆಟ್ನೇ ಕೊರೋನಾದ್ದು, ಅದು ನಿಮಗೆ ಶ್ವಾಸಕೋಶದಲ್ಲಿ ಮೊದಲೇ ತೊಂದರೆ ಇದ್ದಂಥವ್ರು, ಅದರಿಂದ ಬಳಲ್ತಾ ಇದ್ದಂಥವ್ರು, ಇನ್ನೂ ಕೂಡ ಹೆಚ್ಚಿನ ತೊಂದರೆಯನ್ನ ಎದುರಿಸುವಂಥ ಅಪಾಯಗಳಿದೆ. ಬಹಳ ಕೇರ್ಫುಲ್ ಆಗಿರಬೇಕು. ಬರೀ ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿನ ಪಡೆಯೋಣ. ನಮ್ಮ ಪ್ರತಿನಿಧಿ ಶಿವರಾಜ್ ಕುಮಾರ್ ಈಗ ನಮ್ಮೊಂದಿಗೆ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಶಿವರಾಜ್ ಕುಮಾರ್, ಏನಿದು ನಾವು ನೋಡ್ತಾ ಇದೀವಿ, 800 ಮಂದಿ ಈ ಉಸಿರಾಟ ತೊಂದರೆ ಇರುವಂತವರು, ಅಸ್ತಮ ಇರುವಂತವರನ್ನೇ ಜೀವ ಚೆಲ್ಲಿದ್ದಾರೆ ಎನ್ನುವಂತ ಸುದ್ದಿ ನಿಜಕ್ಕೂ ಭಯಾನಕ ಇದು. ಖಂಡಿತವಾಗ್ಲೂ ರಂಗನಾಥ್, ಇದೆ ನಿಜಕ್ಕೂ ಕೂಡ ಆತಂಕದ ವಿಚಾರ. ಯಾಕಂದ್ರೆ ಕಳೆದ 10 ದಿನಗಳಿಂದ ಗಮನಿಸ್ತಾ ಹೋದಂತ ಸಂದರ್ಭದಲ್ಲಿ ಆರೋಗ್ಯ ಇಲಾಖೆ ಬಿಡುಗಡೆ ಮಾಡುವಂತ ಹೆಲ್ತ್ ಬುಲೆಟಿನ್ ಮೆನ್ಷನ್ ಮಾಡಬೇಕು, ಈ ಸುಮಾರು 800ಕ್ಕೂ ಹೆಚ್ಚು ಮಂದಿ ಉಸಿರಾಟದ ತೊಂದರೆಯಿಂದ ಸಾವನ್ನಪ್ತಾ ಇರುತ್ತೆ. ಅಂದ್ರೆ ಈಗಾಗಲೇ ನಾವು ಗಮನಿಸಬಹುದು, ಕೊರೋನಾ ಅನ್ನೋದು ಅದು ಶ್ವಾಸಕೋಶಕ್ಕೆ ಹೆಚ್ಚು ಡ್ಯಾಮೇಜ್ ಮಾಡುತ್ತೆ, ಉಸಿರು ಕಡಿಸಿ ಸಾಯಿಸುವಂತ ಕಾಯಿಲೆ. ಈಗಾಗಲೇ ಯಾರು ಅಸ್ತಮ, ವೀಸಿಂಗ್ ಸಮಸ್ಯೆ, ಶ್ವಾಸಕೋಶ ಸಂಬಂಧಿ ಕಾಯಿಲೆಗಳನ್ನ ಬರ್ತಾ ಇದ್ರೆ ಅಂತವ್ರಿಗೆ ಈ ಒಂದು ಸೀಸನ್ ನಲ್ಲಿ ಮತ್ತಷ್ಟು ಎಫೆಕ್ಟ್ ಆಗುವಂತ ಸಾಧ್ಯತೆ ಇರುತ್ತೆ. ಯಾಕಂದ್ರೆ ಮಳೆಗಾಲ ಕೂಡ ಶುರುವಾಗುತ್ತೆ, ವಾತಾವರಣದಲ್ಲಿ ಶೀತಾಂಶ ಕೂಡ ಇರೋದ್ರಿಂದ ಅಸ್ತಮ ಪೇಷಂಟ್ಗೆ ಈಗಾಗಲೇ ರೋಗ ಮತ್ತಷ್ಟು ಉಲ್ಬಣ ಆಗುವ ಸಾಧ್ಯತೆ ಇರುತ್ತೆ. ಅಂತವ್ರಿಗೆ ಕೊರೋನಾ ಅಟ್ಯಾಕ್ ಆದಂತ ಸಂದರ್ಭದಲ್ಲಿ ಬೇಗ ಅವರು ಐಸಿಯುಗೆ ಹೋಗ್ತಾರೆ, ಮತ್ತೆ ಸಾವನ್ನಪ್ಪುವ ಸಾಧ್ಯತೆ ಕೂಡ ಹೆಚ್ಚು ಇರುತ್ತೆ ಅಂತ ಹಿರಿಯ ವೈದ್ಯರು ಕೂಡ ಹೇಳ್ತಾ ಇರುವಂತದ್ದು. ಕಳೆದ 10 ದಿನಗಳ ಸ್ಟ್ಯಾಟಿಸ್ಟಿಕ್ಸ್ ಗಮನಿಸ್ತಾ ಹೋದಂತ ಸಂದರ್ಭದಲ್ಲೂ ಕೂಡ ಈಗಾಗಲೇ 998 ಮಂದಿ ಕೇವಲ ಕಳೆದ 10 ದಿನಗಳಲ್ಲಿ ಸಾವನ್ನಪ್ಪಿದ್ದಾರೆ. ಆ ಪೈಕಿ ಸುಮಾರು 800ಕ್ಕೂ ಹೆಚ್ಚು ಮಂದಿ ಸಾರಿ ಕೇಸುಗಳಂತ ಏನು ಕಳಿಸಿರ್ತೀವಿ, ಉಸಿರಾಟದ ತೊಂದರೆಯಿಂದ ಬಳಲ್ತಾರೋ ಅಂತವ್ರು ಹೆಚ್ಚು ಸಾವನ್ನಪ್ತಾ ಇತ್ತು. ಪ್ರಮುಖವಾಗಿ ವೈದ್ಯರು ಹೇಳ್ತಾ ಇರೋದು, ಇಲ್ಲಿ ಅಸ್ತಮ ರೋಗಿಗಳು ಯಾರ್ಯಾರಿದ್ರು, ಜೊತೆಗೆ ಉಸಿರಾಟದ ತೊಂದರೆಯಿಂದ ಈಗಾಗಲೇ ಯಾರೆಲ್ಲ ಬಳಲ್ತಾ ಇದ್ರು ಅಂತವ್ರಿಗೆ ಇದು ಹೆಚ್ಚು ಡ್ಯಾಮೇಜ್ ಮಾಡ್ತದೆ. ಹೀಗಾಗಿ ಇನ್ನು 3-4 ತಿಂಗಳ ಕಾಲ ಸಾಕಷ್ಟು ಎಚ್ಚರಿಕೆಯಿಂದ ಇರಬೇಕಾಗುತ್ತೆ. ಈ ಒಂದು ಸೀಸನ್ ಏನಿದೆ ಇದು ತುಂಬಾ ಕೋಲ್ಡ್ ಸೀಸನ್ ಆಗುತ್ತೆ. ಅಂತ ಸಂದರ್ಭದಲ್ಲಿ ಅಸ್ತಮ ರೋಗಕ್ಕೆ ಈ ಒಂದು ರೋಗ ಮತ್ತಷ್ಟು ಉಲ್ಬಣ ಆಗುತ್ತೆ. ಅವ್ರಿಗೆ ಕೊರೋನಾ ಕೂಡ ಅಟ್ಯಾಕ್ ಆದಂತ ಸಂದರ್ಭದಲ್ಲಿ ಈ ರೋಗ ಮತ್ತಷ್ಟು ಉಲ್ಬಣ ಆಗಿ ಅವರು ಬೇಗ ಸಾವನ್ನಪ್ಪುವ ಸಾಧ್ಯತೆ ಇರುತ್ತೆ ಅಂತ ಹೇಳ್ತಾ ಇದ್ರು. ಹೀಗಾಗಿ ವೈದ್ಯರು ಕೂಡ ಒಂದು ಸಲಹೆನ ಕೊಡ್ತಾ ಇದ್ರೆ, ಆದಷ್ಟು ಅವ್ರ ಬಾಡಿಯನ್ನ, ದೇಹವನ್ನು ವಾರ್ಮ್ ಅಪ್ ಆಗಿ ಇಟ್ಕೋಬೇಕು. ಯೋಗ ಮತ್ತೆ ಇರುವಂತ ಕೆಲವೊಂದು ಬಾಡಿ ಎಕ್ಸರ್ಸೈಸ್ ಕೂಡ ಮಾಡಬೇಕು. ಹೆಚ್ಚು ಈ ಒಂದು ಶೀತಾಂಶದ ಸಂದರ್ಭದಲ್ಲಿ ಬೆಳಿಗ್ಗೆ ಮುಂಜಾನೆ ವಾಕಿಂಗ್ ಮಾಡುವುದು ಕೂಡ ಸುಲಭ. ಅದ್ಯಾವುದು ಕೂಡ ಆರೋಗ್ಯಕ್ಕೆ ಹಾನಿ ಉಂಟು ಮಾಡುವಂತ ಸಾಧ್ಯತೆ ಇರುತ್ತೆ. ಜೊತೆಗೆ ಸಾಯಂಕಾಲ ಸಂದರ್ಭದಲ್ಲಿ ಇರ್ಬೋದು, 6 ಗಂಟೆ ಬಳಿಕ ಇರ್ಬೋದು, ವಾತಾವರಣ ಶೀತಾಂಶ ಅಂತ ಒಂದು ಸಂದರ್ಭದಲ್ಲಿ ಹೆಚ್ಚು ಅವರು ಹೊರಗಡೆ ಓಡಾಡಬಾರ್ದು. ಇಂತಹ ಒಂದು ಕಟ್ಟುನಿಟ್ಟ ಕ್ರಮಗಳನ್ನ ಜರುಗಿಸಿ ತಮ್ಮ ಆರೋಗ್ಯದ ಮೇಲೆ ಹೆಚ್ಚು ಕಾಳಜಿ ವಹಿಸಿದ್ರೆ ಮಾತ್ರ ಈ ಒಂದು ರೋಗದಿಂದ ಬಚಾವಬಹುದು. ಇಲ್ಲವಾದಲ್ಲಿ ಈ ಒಂದು ಕಳೆದ 10 ದಿನಗಳು 998 ಮಂದಿ ಸಾವನ್ನಪ್ಪಿದ್ದಾರೆ. ಆ ಪೈಕಿ 800 ಮಂದಿ ಅಂದ್ರೆ ಇದು ಮತ್ತಷ್ಟು ಡಬಲ್ ಆಗುವ ಸಾಧ್ಯತೆ. ಇದನ್ನು ಎಷ್ಟು ಜಾಗರೂಕತೆಯಿಂದ ತಮ್ಮ ಆರೋಗ್ಯವನ್ನು ಕಾಪಾಡ್ಕೊಳ್ತಾರೋ ಅಷ್ಟೇ ಅವರ ಆರೋಗ್ಯವನ್ನು ಉಳಿಸ್ಕೊಳ್ಬೋದು. ಇಲ್ಲಂದ್ರೆ ಈ ಒಂದು ಕೊರೋನಾಗೆ ಮತ್ತಷ್ಟು ಸಾವು ನೋವುಗಳ ಸಂಖ್ಯೆ ಕೂಡ ಹೆಚ್ಚಾಗುವ ಸಾಧ್ಯತೆ ಇರುತ್ತೆ ಅನ್ನೋ ಆತಂಕವನ್ನು ಹಿರಿಯ ವೈದ್ಯರು ಹೇಳ್ತಾ ಇರುವಂತದ್ದು ರಂಗನಾಥ್.
ಓಕೆ, ಧನ್ಯವಾದ ತಮ್ಮೆಲ್ಲ ಮಾಹಿತಿಗೆ. ನಿಜಕ್ಕೂ ಇದು ಭಯಾನಕವಾದಂಥ ಸಂಗತಿ ಇದೆ. ಯಾಕಂದರೆ 998 ಕೇಸ್ಗಳು, 998 ಕೇಸ್ಗಳಲ್ಲಿ 800 ಕೇಸ್ಗಳು ಈ ಉಸಿರಾಟದ ಸಮಸ್ಯೆ ಇದ್ದಂಥವು. 800 ಕೇಸ್ಗಳು. ಮೊದಲು ಅಸ್ತಮದಿಂದ ಬಳಲ್ತಾ ಇದ್ದಂಥವ್ರು, ವೀಸಿಂಗಿಂದ ಬಳಲ್ತಾ ಇದ್ದಂಥವ್ರು, ಅಲರ್ಜಿಗಳಿಂದ ಬಳಲ್ತಾ ಇದ್ದಂಥವ್ರು. ಭಾಳ ಗಮನಿಸಬೇಕಾದಂಥ ಸಂಗತಿ ಇದು. ನಾವು ಡಾಕ್ಟರ್ ಸತೀಶ್ ಅವ್ರನ್ನೂ ಕೂಡ ಭೇಟಿ ಮಾಡೋಕ್ಕೆ ನಾವು ಪ್ರಯತ್ನ ಪಡ್ತಾ ಇದ್ದೀವಿ. ನಾವು ಅವ್ರ ಜೊತೆ ಮಾತಾಡಿಸ್ಬೇಕು ಅಂತ. ಆದರೆ ಅವರು ICUನಲ್ಲಿದ್ದಾರೆ. ನಿಜಕ್ಕೂ ಈ ಡಾಕ್ಟರ ಒಂದಷ್ಟು ವಿವರಗಳನ್ನು ನಿಮ್ಮ ಎದುರುಗಡೆಗೆ ನಾವು ಮುಂದಿನ ಸಂಚಿಕೆಯಲ್ಲಾದರೂ ಖಂಡಿತ ಇಡ್ತೀವಿ. ನಿಮ್ಮ ನ್ಯೂಸ್ ರೂಮ್ ಪ್ರತಿದಿನ ರಾತ್ರಿ 9 ಗಂಟೆಗೆ.